ಹಲೋ ಹೇಗಿದ್ದೀರ ನೀವೆಲ್ಲ ಫಾಟ್ ಆಗಿದ್ದೀರ ಅನ್ಕೋತೀವಿ. ಇವತ್ತಿನ ನಮ್ಮ ಈ ವಿಡಿಯೋವಿನ ಟಾಪಿಕ್ ಬಂದ್ಬಿಟ್ಟು ಏನು ಅಂತ ಅಂದರೆ ಗೈಸ್, ಸುಮಾರು ಜನಕ್ಕೆ ಡೌಟ್ ಇರ್ತದೆ, ಬ್ರೋ ಬಡ್ಜೀಸಲ್ಲಿ ಬ್ರೌನ್ ನೋಸ್ ಏನಕ್ಕೆ ಆಯ್ತದೆ, ವೈಟ್ ನೋಸ್ ಏನಕ್ಕೆ ಆಯ್ತದೆ ಫೀಮೇಲ್ಗೆ ಅಂತ ಸುಮಾರು ಜನಕ್ಕೆ ಏನಂತಾರೆ ಡೌಟ್ ಇರ್ತದೆ. ಸುಮಾರು ಜನಕ್ಕೆ ಗೊತ್ತೇ ಇರಲ್ಲ ಬ್ರೌನ್ ನೋಸ್ ಅಂದರೆ ಫೀಮೇಲಾ ಮೇಲಾ ಅಂತ. ಗೈಸ್ ಅದು ಫೀಮೇಲು, ಪ್ಯೂರ್ ಫೀಮೇಲು. ಬ್ರೌನ್ ನೋಸ್ ಏನಂತಾರೆ ಫೀಮೇಲ್ಗೆ ಆಗೋದು. ಈಗ ಗೈಸ್ ಇದ್ರ ಬಗ್ಗೆ ನೀವೇನಾದರೂ ಕಂಪ್ಲೀಟ್ ಇನ್ಫಾರ್ಮೇಷನ್ ಪಡ್ಕೋಬೇಕಂದ್ರೆ ವೀಡಿಯೋನ ಫುಲ್ ನೋಡಿ. ಆಮೇಲೆ ಇನ್ನೂ ವೀಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಜಲ್ದಿ ಲೈಕ್ ಮಾಡ್ಕೊಳ್ಳಿ. ವೀಡಿಯೋಗೆ ಬಂದೇಟ್ಗೆ ಫಸ್ಟ್ ಏನಂತಾರೆ ಲೈಕ್ ಮಾಡ್ಕೊಳ್ಳಿ, ಯಾಕಂದರೆ ಅದರಿಂದ ನಮಗೆ ತುಂಬಾ ಮೋಟಿವೇಶನ್ ಸಿಗ್ತದೆ ಇನ್ನು ಮುಂದೆ ವೀಡಿಯೋಸ್ ಮಾಡೋಕ್ಕೆ. ಸೊ ವೀಡಿಯೋನ ಲೈಕ್ ಮಾತ್ರ ಮಿಸ್ ಇಲ್ಲದೆ ಮಾಡಿಬಿಡಿ ಬೇಗನೆ. ಈಗ ನಡ್ರಿ ಗೈಸ್ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್ ಫಸ್ಟ್ ಅಂತೂ ನೀವು ನೋಡ್ಕೊಬಿಡಿ ಬಡ್ಜೀಸಲ್ಲಿ ವೈಟ್ ನೋಸ್ ಅಂದರೆ ಯಾವ ರೀತಿ ಇರ್ತದೆ ಅಂತ ನೋಡ್ಕೊಳ್ಳಿ. ಫಸ್ಟ್ ಇದು ವೈಟ್ ನೋಸು ಬಡ್ಜೀಸ್ದು. ಆಮೇಲೆ ಗೈಸ್ ಇದು ಬಂದ್ಬಿಟ್ಟು ಏನಂತಾರೆ ಬ್ರೌನ್ ನೋಸ್ ಬಡ್ಜೀಸಲ್ಲಿ. ಸೊ ಎರಡು ನೋಸ್ಗಳನ್ನೂ ಏನಂತಾರೆ ನೋಡಿದ್ದೀರಾ. ಸೊ ಓಕೆ ಗೈಸ್, ಈಗ ಬ್ರೌನ್ ನೋಸ್ ಯಾವಾಗ ಆಯ್ತದೆ ಬಡ್ಜೀಸ್ಗೆ? ಸೊ ಬಡ್ಜಿ ಏನಂತಾರೆ ಚಿಕ್ಕ ಮರಿಯಿಂದ ದೊಡ್ಡದಾಯ್ತದಲ್ಲ ಗೈಸ್, ಅಂದರೆ ಮರಿ ಫುಲ್ ಚಿಕ್ಕ ಮರಿ ಮಡಕೆಯಿಂದ ಈಚೆ ಬರ್ತದಲ್ಲ, ಅವಾಗ ಅದರದ್ದು ಪಿಂಕ್ ಇರ್ತದೆ ನೋಸು. ಆ ಪಿಂಕ್ ನೋಸು ಆದಮೇಲೆ ಏನಂತಾರೆ ಬಡ್ಜಿದು ವೈಟ್ ನೋಸ್ ಆಗೋದು ಗೈಸ್, ಆಯಿತಾ. ಅದು ಫೀಮೇಲ್ ಆಗಿದ್ದರೆ ಪಿಂಕ್ ನೋಸ್ ಆದಮೇಲೆ ಡೈರೆಕ್ಟ್ ವೈಟ್ ನೋಸ್ ಆಯ್ತದೆ. ಪಿಂಕ್ ನೋಸಿಂದ ಡೈರೆಕ್ಟ್ ಬ್ರೌನ್ ನೋಸ್ ಏನಂತಾರೆ ಯಾವ ಬಡ್ಜಿದು ಆಗಲ್ಲ. ಫಸ್ಟು ಪಿಂಕ್ ನೋಸ್ ಇರ್ತದೆ, ಅದು ಮರಿ ಇರ್ಬೇಕಾರೆ. ಆಮೇಲೆ ಅದು ಫೀಮೇಲ್ ಆಗಿದ್ದರೆ ಆ ಮರಿ ವೈಟ್ ನೋಸ್ ಆಯ್ತದೆ. ಸೊ ಅದರದ್ದು ವೈಟ್ ನೋಸ್ ಆದಮೇಲೆ ಗೈಸ್ ನೀವು ಇನ್ನೂ ಆ ಬಡ್ಜಿನ ಸಾಕ್ತೀರಾ. ವೈಟ್ ನೋಸ್ ಆದಮೇಲೂ ಒಂದು 2-3 ತಿಂಗಳು ಸಾಕ್ತೀರಾ ಅಂದ್ಕೊಳ್ಳಿ. ಅದಕ್ಕೆ ಒಳ್ಳೊಳ್ಳೆ ಸೊಪ್ಪುಗಳು ಕೊಡ್ತೀರಾ, ಒಳ್ಳೊಳ್ಳೆ ಹೀಟ್ ಮಾಡೋ ಫುಡ್ಗಳನ್ನ ಕೊಟ್ಟರೆ ಗೈಸ್ ಅವಾಗ ಏನಾಯ್ತದೆ ಅಂದರೆ ಅದ್ರ ಬ್ರೀಡಿಂಗ್ ಏಜಿಗೆ ಅದು ಬಂದ್ಬಿಡ್ತದೆ. ಬ್ರೀಡಿಂಗ್ ಏಜಿಗೆ ಬಂದಾದ್ಮೇಲೆ ನೀವು ಇನ್ನೂ ಆ ಬಡ್ಜಿನ ಬ್ರೀಡಿಂಗಿಗೆ ಬಿಡಲಿಲ್ಲ ಅಂತಂದರೆ ಅವಾಗ ಏನಂತಾರೆ ಬಡ್ಜಿದು ನೋಸು ಬ್ರೌನ್ ಆಗೋದು. ಅರ್ಥ ಆಗಿರ್ತದೆ ಅನ್ಕೋತೀನಿ ಗೈಸ್ ನಿಮಗೆ ಬಡ್ಜಿದು ನೋಸು ಏನಂತಾರೆ ವೈಟಿಂದ ಬ್ರೌನ್ ಯಾವಾಗ ಆಗೋದು ಅಂತ. ಸೊ ಅದು ಬ್ರೀಡಿಂಗ್ ಏಜಿಗೆ ಬಂದಿರ್ತದೆ ಬಡ್ಜಿ. ಆ ಟೈಮಲ್ಲಿ ನೀವು ಅದನ್ನು ಏನಾದರೂ ಬ್ರೀಡಿಂಗಿಗೆ ಬಿಡಲಿಲ್ಲ ಅಂತಂದರೆ ಬಡ್ಜೀಸ್ದು ನೋಸು ಬ್ರೌನ್ ಆಗೋದು. ಗೈಸ್ ಸುಮಾರು ಜನಕ್ಕೆ ಡೌಟ್ ಇರ್ತದೆ ಬಡ್ಜೀಸ್ದು ಬ್ರೌನ್ ನೋಸ್ ಆಗೈತೆ ಅದೇನಾದ್ರು ರೋಗ ಅಂತ. ಆದರೆ ಗೈಸ್ ಆ ಥರ ಏನೂ ಇಲ್ಲ. ಬಡ್ಜೀಸ್ದು ಬ್ರೌನ್ ನೋಸ್ ಆಗೈತೆ ಅಂದರೆ ಅದು ಮರಿಯಿಂದ ದೊಡ್ಡದಾಗ್ಬಿಟ್ಟು ಬ್ರೀಡಿಂಗಿಗೆ ರೆಡಿ ಆಗೈತೆ. ಆ ಟೈಮಲ್ಲಿ ನೀವು ಬಡ್ಜಿನ ಏನಂತಾರೆ ಬ್ರೀಡಿಂಗಿಗೆ ಹಾಕಿದ್ರೆ ಪಕ್ಕ ಏನಂತಾರೆ ಬಡ್ಜಿ ನಿಮ್ಮದು ಬ್ರೀಡ್ ಮಾಡ್ತದೆ. ಸೊ ಈಗ ಸುಮಾರು ಜನಕ್ಕೆ ಅನ್ನಿಸ್ತಾ ಇರ್ತದೆ ಬರೀ ಬ್ರೌನ್ ನೋಸ್ ಬಡ್ಜಿನೇ ಬ್ರೀಡ್ ಮಾಡ್ತದೆ, ವೈಟ್ ನೋಸ್ದು ಮಾಡಲ್ವ ಅಂತ. ಆ ಥರ ಏನೂ ಇಲ್ಲ ಗೈಸ್. ಏನಂತಂದರೆ ಬ್ರೌನ್ ನೋಸ್ ಬಡ್ಜಿ ಒಂದು ಅಡ್ವಾಂಟೇಜ್ ಏನು ಅಂತಂದರೆ ಅದು ಫುಲ್ ಹೀಟಲ್ಲಿ ಇರ್ತದೆ ಗೈಸ್. ನಾನು ಮುಂಚೆ ವೀಡಿಯೋಲೂ ಹೇಳಿದೆ, ಬ್ರೌನ್ ನೋಸ್ ಬಡ್ಜಿ ಅಂದರೆ ನಿಮ್ಮ ಬಡ್ಜೀಸ್ ಫೀಮೇಲ್ ಹೀಟಿಗೆ ಬಂದಾಗ ಏನಂತಾರೆ ಅದರದ್ದು ಬ್ರೌನ್ ಆಯ್ತದೆ ಅಂತ ನೋಸ್ ಅಂತ ಮುಂಚೆ ವೀಡಿಯೋಲೂ ಹೇಳಿದೆ. ಸೊ ಅದು ಫುಲ್ ಹೀಟಲ್ಲಿರೋ ಕಾರಣದಿಂದ ಏನಂತಾರೆ ಬೇಗನೆ ಮೇಟಿಂಗ್ ಆಯ್ತದೆ ಆ ಬಡ್ಜಿದು. ಬೇಗನೆ ಮೇಟಿಂಗ್ ಆದರೆ ಅದು ಬೇಗನೆ ಏನಂತಾರೆ ಬ್ರೀಡಿಂಗು ಮಾಡ್ತದೆ ಅಂತ ನಿಮಗೆ ಗೊತ್ತಿರ್ತದೆ. ಸೊ ಅದಕ್ಕೋಸ್ಕರ ಏನಂತಾರೆ ಬ್ರೌನ್ ನೋಸ್ ಬಡ್ಜಿದು ಮೇಟಿಂಗ್ ತುಂಬ ಬೇಗನೆ ಆಯ್ತದೆ ಆ್ಯಸ್ ಕಂಪೇರ್ ಟು ವೈಟ್ ನೋಸ್ ಬಡ್ಜಿ. ಸೊ ಅದೇನಂತಾರೆ ಗೈಸ್ ಒಂದು ಅಡ್ವಾಂಟೇಜ್ ಅಂತ ಹೇಳ್ಬೋದು ಬ್ರೌನ್ ನೋಸ್ ಬಡ್ಜಿ ಫೀಮೇಲ್ದು. ಸೊ ಅಷ್ಟೇ ಗೈಸ್, ಈ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ. ಇದುವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡ್ತೀರಿ.